ನಿಶಾಮಲಕಿ ಪ್ರಯೋಗ. ನಿಶ ಎಂದರೆ ಅರಸಿನ, ಆಮಲಕಿ ಅಂದರೆ ನೆಲ್ಲಿಕಾಯಿ. ನಿಶಾಮಲಕಿ ಪ್ರಯೋಗ ಒಂದು ಆಯುರ್ವೇದ ಶಾಸ್ತ್ರೀಯ ಔಷಧ. ಇದನ್ನು ಸುಲಭವಾಗಿ ನಾವು ಮನೆಯಲ್ಲೇ ಮಾಡಬಹುದು. ಸುಲಭವಾಗಿ ಮಾಡುವ ಔಷಧವಾದರೂ ಇದು ಅತ್ಯಂತ ಪರಿಣಾಮಕಾರಿ ಡಯಾಬಿಟಿಸ್ನಲ್ಲಿ, ಅಲರ್ಜಿಯಲ್ಲಿ ಹಾಗೂ ಪ್ರೀ ಡಯಾಬಿಟಿಕ್ ಕಂಡೀಷನಲ್ಲಿ. ಇದನ್ನು ಹೇಗೆ ಮಾಡೋದು ತಿಳಿಯೋಣ. ಮೊದಲು ಉತ್ತಮ ಕ್ವಾಲಿಟಿಯ ಆರ್ಗ್ಯಾನಿಕ್ ಆದರೂ ಪರವಾಗಿಲ್ಲ, ಅಥವಾ ಉತ್ತಮ ಕ್ವಾಲಿಟಿಯ ಅರಸಿನವನ್ನು ಪುಟ್ಟಿ ಪುಡಿ ಮಾಡಿ ತದನಂತರ ಮಿಕ್ಸಿಗೆ ಹಾಕಿ ಫೈನ್ ಪೌಡ್ರ್ ಮಾಡಿ ಇಡಬೇಕು. ತದನಂತರ ಅಷ್ಟೇ ಪ್ರಮಾಣದ ನೆಲ್ಲಿ ಚೆಟ್ಟು ಅಥವಾ ನೆಲ್ಲಿಕಾಯಿಯ ಪೌಡ್ರನ್ನು ರೆಡಿ ಮಾಡಬೇಕು. ಇಂದು ಆನ್ಲೈನಲ್ಲಿ ಅಥವಾ ಮಾರ್ಕೆಟ್ನಲ್ಲಿ ಉತ್ತಮ ಕ್ವಾಲಿಟಿಯ ಆರ್ಗ್ಯಾನಿಕ್ ಪೌಡ್ರುಗಳು ಸಿಗ್ತವೆ, ಇದನ್ನಾದರೂ ಯೂಸ್ ಮಾಡ್ಬೋದು. ಬಟ್ ನಾವೇ ಮನೆಯಲ್ಲಿ ಮಾಡಿದರೆ ಇದರ ಪರಿಣಾಮ ಇನ್ನೂ ಅದ್ಭುತವಾಗಿರುತ್ತೆ. ಎರಡನ್ನು ಚೆನ್ನಾಗಿ ಮಿಶ್ರ ಮಾಡಿ ಇಡಬೇಕು. ಸಾಮಾನ್ಯ ಯಾವುದೇ ಅಲೋಪತಿ ಡಯಾಬಿಟಿಸ್ ಔಷಧ ಜೊತೆ ಇದನ್ನು ಸೇವಿಸ್ಬೋದು, ಆದರೆ ಒಂದು ತಾಸು ಅಂತರದಲ್ಲಿ ಸೇವಿಸಬೇಕು. ಮೊದಲು ಅಲೋಪತಿ ಔಷಧ ಸೇವಿಸಿದ ನಂತರ ಅಥವಾ ಯಾವುದೇ ಇತರ ಔಷಧಗಳಿದ್ದರೆ ಅದನ್ನು ಸೇವಿಸಿದ ಬಳಿಕ ಒಂದು ತಾಸಿನ ನಂತರ ಇದನ್ನು ಸೇವಿಸಬೇಕು. ಸಮ ಪ್ರಮಾಣದಲ್ಲಿ ನೆಲ್ಲಿಕಾಯಿ ಮತ್ತು ಸಮ ಪ್ರಮಾಣದಲ್ಲಿ ಟರ್ಮರಿಕ್ ಅಥವಾ ಅರಸಿನ ಇದರ ಮಿಶ್ರಣ. ಇದನ್ನು ಮಾತ್ರೆಯಾಗಿಯೂ ಮಾಡಿಟ್ಟು ತದನಂತರ ಯೂಸ್ ಮಾಡಬಹುದು, ಆದರೆ ದೀರ್ಘಕಾಲದ ಬಾಳಿಕೆ ಬರಲಿಕ್ಕೆ ಪೌಡ್ರನ್ನು ರೆಡಿ ಮಾಡಿಟ್ಟು ಉಪಯೋಗಿಸಿದರೆ ಹಿತಕರ. ಇದನ್ನು ಒಂದರಿಂದ ಎರಡು ಅಥವಾ ಮೂರು ಬಾರಿ ಖಾಲಿ ಹೊಟ್ಟೆಯಲ್ಲಿ ಅಥವಾ ಆಹಾರದ ನಂತರ ಸೇವಿಸಿದರೆ ಡಯಾಬಿಟಿಸ್, ಅಲರ್ಜಿ, ಅಥಿರೋಸ್ಕ್ಲೆರೋಸಿಸ್ ಅಥವಾ ರಕ್ತನಾಳಗಳ ರೋಗಗಳಲ್ಲಿ ಹಿತಕರ, ಹಾರ್ಟಿನ ಆರೋಗ್ಯಕ್ಕೆ ಉತ್ತಮ, ದೇಹ ಡಿಟಾಕ್ಸ್ ಆಗುತ್ತೆ ಅಥವಾ ಯೌವನಕರಕ್ಕೂ ಹೌದು, ಆರೋಗ್ಯ ವರ್ಧಿಸುತ್ತದೆ, ಉತ್ತಮ ಆ್ಯಂಟಿಆಕ್ಸಿಡೆಂಟ್ಸ್ ಇದೆ. ಹೀಗೆ ಈ ನಿಶಾಮಲಕಿ ಪ್ರಯೋಗವನ್ನು ಮನೆಯಲ್ಲಿ ಮಾಡಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.